ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನ ಆನಂದಿಸಿ. ಅಯ್ಯೋ ಪಾಪಿ, ನಿನ್ನ ಪಾಪನ ನನ್ನ ತಲೆ ಕೆಡ್ತಿದ್ಯೇನೋ. ಅಯ್ಯೋ ನನ್ನ ಮಗನೇ, ಎಲ್ಲ ವಿಷಯ ಆಚೆ ಬರ್ತಾ ಇದ್ದಂಗೆ ಏನು ಗೊತ್ತಿದ್ದಿರೋ ತರ ನಾಟಕ ಆಡ್ತಿದ್ಯಾ. ಎಲ್ಲ ನಾನ್ ತೆಪ್ಪು ಮಾಡ್ಬಿಟ್ಟಿದ್ದೀನಿ ಅಂತ ಈಟದ್ದು ಬೊಗಳ್ತಾ ಇದ್ದಲ್ಲ, ಈ ಗಂಗಾಧರಪ್ಪ ಮಾಡಿ ತೆಪ್ಪಲ್ವಾ? ತಂದನೆ ಅಲ್ದೋನು ಅದ್ ಹೆಂಗೆ ಸ್ನೇಹ ತಂದೆ ಅಂತ ಹೇಳ್ಕೊಂಡು ತಿರುಗ್ತಾನೆ. ನೀವು ಸುಳ್ಳು ಹೇಳ್ತಿದ್ದೀರಾ. ಇವ್ರು ನಮ್ಮ ಅಪ್ಪನೇ. ನಮ್ಮಪ್ಪ ಈ ತರ ಕೆಲಸ ಎಲ್ಲ ಮಾಡಲ್ಲ. ನಿಮ್ಮಪ್ಪ ನಿಮ್ಮ ಅವ್ವನ ಜೊತೆ ನಗದು ಬಿದ್ದ. ಇವನು ನಿಮ್ಮ ಮನೇಲಿ ಕೆಲಸ ಮಾಡ್ಕೊಂಡು ಬಿದ್ದಿರೋ ನಾಯಿ. ಕೆಲಸದನ ಆಗಿರೋದಕ್ಕಯ್ಯ ಸುಳ್ಳು ಹೇಳ್ಬಿಟ್ಟು ಮಗಳು ತವ ಕಾಜಿಗಾಪತ್ರಕ್ಕೆ ಸೈನ್ ಹಾಕಿಸ್ಕೊಟ್ಟಿದ್ದು. ಇದೇನ್ ಗಂಗಣ್ಣ, ಇದ್ಕೇನಾ ಅವತ್ ನಾನು ಪೇಪರ್ ಓದ್ತೀನಿ ಅಂದಾಗ್ಲೂ ನೀವ್ ತಡ್ದಿದ್ದು? ಅಲ್ಲಮ್ಮ, ಪಾಪ ಅವರು ಸ್ನೇಹನ ಮನೆ ಮಗಳು ಅಂತ ಹೇಳ್ತಿದ್ದಾರೆ. ಅಂಥದ್ರಲ್ಲಿ ಇದನ್ನೆಲ್ಲ ಓದಿ ಅವ್ರಿಗೆ ಅವಮಾನ ಮಾಡೋದು ಸರಿಯಲ್ಲ ಅಲ್ವಾ? ತಗೋ ನೀನು ಚೈನ್ ಹಾಕು. ಇವನಿದ್ರಾಗ ಭಾಗಿ ಆಗಿಲ್ಲ ಅಂದಿದ್ದಿದ್ರೆ ಅವತ್ತೇ ನಿಮ್ ತವ ದಿಟ ಹೇಳ್ಬೋದಾಗಿತ್ತಲ್ಲ. ಮಾವಯ್ಯ, ನೀವಿಂತ ಕೆಲಸ ಮಾಡಿದ್ರ? ನನ್ನ ಮೇಲೆ ಆಣೆ ಇಟ್ಟು ಹೇಳ್ತೀನಿ ಹೇಳಿ ಅಂದ್ರೆ, ಮಂಗಳಮ್ಮ ಅವ್ರ ಮನೆಗೆ ನಿಯತ್ತಿಂದ ಇತ್ತು ನಾನು ನಾನಿಂತ ಕೆಲಸ ಮಾಡ್ತೀನ? ದೇಹಕ್ಕೆ ಕೈ ತುತ್ತ ಹಾಕಿ ಬೆಳೆಸಿದ್ದೀನಿ. ಕುತ್ತಿಗೆ ಇಸ್ಗೆ ಜೀವತೆಗೆ ಕೆಲಸ ಮಾಡೋದಿಲ್ಲ ನಾನು. ಇಂಥ ಮಾತು ಕೇಳೋದಕ್ಕ ನಾನು ಹೇಳೋದು ಇಷ್ಟು ವರ್ಷ ಜೋಪಾನ ಮಾಡಿತ್ತು. ಈ ಪಾಪಿಗಳೆಲ್ಲ ಸೇರಿ ಇವತ್ತು ನನ್ನ ಜೀವಂತವಾಗಿ ಸಾಯಿಸ್ಬಿಟ್ರು. ಇವ್ರ ಮಾತನ್ನ ನಂಬೇಡ. ಗಂಗಾಧರಪ್ಪ ಈ ಕೆಲಸ ಮಾಡೋದಿದ್ರೆ ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ. ಇವರೆಲ್ಲ ಸೇರಿ ಕತೆ ಕಟ್ತವ್ರೆ. ಜನ್ಮ ಕೊಡದೆ ಇದ್ರು ಕೈ ತುತ್ತು ಕೊಟ್ಟೆ ಈ ಗಂಗಣ್ಣನೇ ಸ್ನೇಹನ ನಿಜವಾದ ತಂದೆ. ಯಾರು ತನ್ನ ಮಕ್ಕಳಿಗೋಸ್ಕರ ಕಣ್ಣೀರಾಗ್ತಾನೋ ಅವನೇ ನಿಜವಾದ ತಂದೆ. ಈ ಗಂಗಣ್ಣನ ಕಣ್ಣೀರಿಗೆ ಬೆಲೆ ಇದೆ. ತಾಯಿ, ಈ ನನ್ನ ಮಕ್ಕಳ ಮಾತನ್ನ ನಂಬೇಡ. ಬಂತು, ಗರ್ಜಿಸೋ ಸಿಂಹ ಬಂತು. ಗಂಟೆನಾದನು ಕೇಳಿಸ್ತೋ. ಬಾ ತಾಯಿ, ಬಾ ತಾಯಿ, ಬಾ.
ಲೇ ಹುಚ್ಚಪ್ಪ, ನೀನ್ ಹೇಳಿ ಮತ್ ದಿಟ್ಟಕಲ್ಲ. ನಮ್ ಕಂಟಿ ಈಗ ಕಾಳಿಯಾಗಿ ಬಂದವನೆ. ಅರ್ಕೆ ಕುರಿನ ಬಲಿ ಕೊಡೋದಲ್ಲ, ಬಲಿ ತಕೊಂಡೇ ಬಂದಿದ್ದೀನಿ. ಏನಪ್ಪ ಇದು? ಸಾಯ್ತಾನ ಅಂದ್ರೆ ನಮಗೆ ಸೂಲ ಆಗ್ಬಿಟ್ಟು ಬಂದವನೆ. ತಾಯಿ ಬಂದಾಯ್ತು, ನಮ್ಮ ಅವ್ವ ಬಂದಾಯ್ತು. ಹುಲಿ ಇಲಿ ಆಗೋ ಕಾಲ ಬಂತು. ಕುತಂತ್ರಿಗಳನ್ನ ಕುತಂತ್ರದಿಂದಾನೇ ಮಟ್ಟ ಹಾಕ್ಬೇಕು. ಭಕ್ತಿ ಇಟ್ಟವ್ರಿಗೆ ಸಾನೆಯಿಂದ ಶಕ್ತಿ ಆಗ್ಬೇಕು. ಮುಗಿದೋಯ್ತು ಅಂತಿರುವಾಗ್ಲೇ ಇನ್ನೊಂದು ಹೊಸ ಅಧ್ಯಾಯ ಶುರು ಆಗ್ಬೇಕು. ಇದು ಹೊಸ ಅಧ್ಯಾಯವೇ. ಗುರು, ಈ ನನ್ನ ಮಕ್ಕಳು ಸುಮ್ಕೆ ಬೇಡ. ಇಬ್ರು 420 ನನ್ನ ಮಕ್ಕಳು. ಮಗ ಮಳ್ಳ ಆದ್ರೆ ಅಪ್ಪ ಸುಳ್ಳ. ರೀ, ನಮ್ಮನ್ ಕಟ್ಟಾಕಿ ನಿಮ್ಮನ್ ಸಾಯಿಸ್ತೀನಿ ಅಂತ ಏನೇನೋ ಹೇಳ್ತಿದಾರ್ರಿ.